ಬಲರಾಮ ಬಾಬು ರಾಜೇಗೌಡ ಎಂಬ ಇಬ್ಬರ ಶ್ರೀಮಂತರ
ಇನ್ನು ಮುಂದೆ ಈ ನರಸಿಂಹನಿಗೆ ಯಾವನಾದರೂ ಎದುರಾದರೆ ದಂಡ ದಶಭ್ರನನ್ನು ಶಿಕ್ಷಿಸುವುದೇ ಇದೇನಿದು ಆಶ್ಚರ್ಯ ಗಂಡಿನ ರೂಪ ಮಾತನಾಡುವುದು ಹೆಣ್ಣಿನ ರೂಪ ಹಾಗಾದರೆ ಇದು ಹೆಣ್ಣು ಇರಬಹುದಾ ನೀನು ಹೆಣ್ಣ ಏ ನೀನು ಹೆಣ್ಣ ಮುಚ್ಚ ಬಾಯನ್ನು ಈ ನರಸಿಂಹನಿಗೆ ಕೊಂದು ಆಗುವಂತ ವ್ಯಕ್ತಿ ಎದುರಾದರೆ ಕರುಣೆಯಿಂದ ಕಾಲು ಹಿಡಿದು ಬೇಡಿಕೊಂಡರು ಕೈ ಬಿಡುವುದಿಲ್ಲ ಕೊಂದು ಆಗಬಾರದು ಅಂತ ಮನಸ್ಸು ಮಾಡಿದರೆ ಮತ್ತೆ ಮತ್ತೆ ಅದೇ ಉತ್ತರವನ್ನು ಕೊಟ್ಟರೆ ನರಸಿಂಹ ಒಕ್ಕ ರೂಪವನ್ನು ತಾಳೆ ದೇಹವನ್ನು ಅರಿದು ತಿಂದು ಬಿಡುತ್ತಾನೆ ಸರ ನೀವು ಯಾವ ಜಾತಿಗೆ ಸೇರಿದೆ ಜಾತಿನ ಅಂದ್ರೆ ನೀನು ಜನ್ಮ ತಾಳಿದ್ದು ಮಹಾರಾಷ್ಟ್ರದ ಮಂಗ ಜಾತಿನ ಇಲ್ಲ ಗೋವಾದ ಗೋಡು ಜಾತಿನ ಇಲ್ಲ ನಮ್ಮ ಪವಿತ್ರವಾದ ಕರ್ನಾಟಕದ ರಾಜದಲ್ಲಿ ಅರಿಯುತ್ತಿರುವ ನಮ್ಮ ಕಾವೇರಮ್ಮ ಜಾತಿನ ಬಗ್ಗೆ ನಾನು ಕರ್ನಾಟಕದಲ್ಲಿ ಹುಟ್ಟಿ ಕಾವೇರಿ ನೀರು ಕುಡಿದು ಕಸ್ತೂರಮ್ಮನ ಕನ್ನಡದ ಮಗಳ ನಾನು ಆಯ್ತು ನಿನ್ನ ಹೆಸರು ಹೇಳಿದ ಮೇಲೆ ನೀನೊಂದು ಹುಡುಗಿ ಅಂತ ಬಾರಬಾಂಬೆಯ ಮಡಿದಲ್ಲಿ ಹುಟ್ಟಿ ಈ ಪವಿತ್ರವಾದ ಕರ್ನಾಟಕದ ನೆಲಕ್ಕೆ ಬೆಳೆದು ಹೆಣ್ಣಿಗೆ ಅಂದವಾದ ಕುಂಕುಮವನ್ನಿಟ್ಟು ಹಸಿರು ಸೀರೆಯನ್ನಿಟ್ಟು ಕೈಯಲ್ಲಿ ರೇಷ್ಮೆ ಬೆಳೆಗಳನ್ನು ತೊಟ್ಟುಕೊಂಡು ಅಂದವಾಗಿ ಕಾಣಬೇಕೆಂದು ಎಷ್ಟು ಪ್ರಯತ್ನ ಪಟ್ಟರು ತೊಟ್ಟುಕೊಂಡು ಸಾಕ್ಷಾತ್ ಶ್ರೀ ಲಕ್ಷ್ಮಿಯಂತೆ ಕಾಣುವುದನ್ನು ಬಿಟ್ಟು ಈ ರೀತಿಯಂತೆ ಗಂಡು ಬೀರಿಯಂತೆ ಪ್ಯಾಂಟ್ ಶರ್ಟ್ ತೊಟ್ಟುಕೊಂಡಿದ್ದೀಯಲ್ಲ ನಿನ್ನ ನಿಮ್ಮಕ್ಕೆ ನಾಚಿಕೆ ಬರೋದಿಲ್ಲ ನಾಚಿಕೆ ಪ್ಯಾಂಟ್ ಶರ್ಟ್ ತೊಟ್ಟರೆ ನಿನಗೆ ಅದು ಆಗ್ಬೇಕು ನಾಚಿಕೆ ಇದು ಫ್ಯಾಷನ್ ಕಾಲ ಇಲ್ಲಿ ಲೇಟೆಸ್ಟ್ ಬಟ್ಟೆ ತೊಟ್ಟರೆ ನಮ್ಮಂತವ್ರಿಗೆ ಸ್ವಲ್ಪ ಮರ್ಯಾದೆ ಅಂದರೆ ನೀನು ಹಣದ ಮೇಲೆ ಜೀವನ ಹಿಂದೆ ನಮ್ಮ ಭಾರತ ದೇಶದ ನಾರಿಯರ ಕಂಡು ಆಶ್ಚರ್ಯಪಟ್ಟು ನಾವು ಕೂಡ ಭಾರತ
ಮಕ್ಕಳನ್ನು ಹುಟ್ಟುಕೊಂಡು ಅಂದವಾಗಿ ಕಾಣಬೇಕೆಂದು ಎಷ್ಟು ಪ್ರಯತ್ನ ಪಟ್ಟರು. ಅವರ ಆ ಮಂಕು ಮುಂದಿಗೆ ಸೀರೆ ಕುಂಪಸರನ್ನು ಉಡುವುದಕ್ಕೆ ಬರ್ತಿಲ್ಲ. ಎಲ್ಲವನ್ನ ಅರಿತುಕೊಂಡ ನೀವು ಈ ರೀತಿ ಅರ್ಧ ಮರದ ಬಟ್ಟೆಗಳನ್ನು ಹಾಕಿಕೊಂಡಿದ್ದೀರಲ್ಲ, ನಿನ್ನ ಮನೆಯಲ್ಲಿ ಹೇಳುವುದಕ್ಕೆ ಕೇಳುವುದಕ್ಕೆ ಯಾರು ಇಲ್ಲವೇ? ಸಾಕು ಮಾಡು ನಿನ್ನ ಗೊಡ್ಡು ತತ್ವವನ್ನ. ನೋಡುವುದಕ್ಕೆ ಒಳ್ಳೆ ಕಲಿಯುಗದ ಹೀರೋನಂತೆ ಕಾಣ್ತಾ ಇದೀಯ. ಮಾತಾಡಕ್ ಮಾತ್ರ ಆದಿ ಕಾಲದ ಭೂಪನಂತೆ ಮಾತಾಡ್ತಾ ಇದೀಯ. ಈ ವಿಷಯ ನಮ್ಮ ಅಣ್ಣನಿಗೆ ಏನಾದ್ರೂ ಗೊತ್ತಾದ್ರೆ, ನಿನ್ನ ತಂಗಿ ಜೊತೆ ಯಾರಾದ್ರೂ ಜಗಳ ಮಾಡಿದ ವಿಷಯ ನನ್ನನ್ನು ಗೊತ್ತಾದ್ರೆ, ನೀನ್ ಹಿತ್ತಲಿಗೆ ಬಂದು ನಿನ್ ಎದೆಗೆ ಒತ್ತು ಜೇಷ್ಠನಿಗೆ ಹೇಳ್ತವರು ಹೋಗ್ತಾನೆ ನನ್ನ ಅಣ್ಣ. ಬರೀ ಎಚ್ಚರಿಂದ ಬದುಕು ಹೋಗು. ಈ ನರಸಿಂಹ ನಿನ್ನನ್ನು ತಡೆ ನಿಲ್ಲಿಸಿತ್ತು ನಿನ್ನ ಬಾಯಿಯಿಂದ ಬರುವ ವೇದಗಳನ್ನು ಕೇಳುವುದಕ್ಕಲ್ಲ. ನಿನಗೆ ಹಾಡುವುದಕ್ಕೆ ಬರುತ್ತಾ? ನಾನು ನಿನ್ನ ಜೊತೆ ಹಾಡಬೇಕಾ? ಭಯಪಡಬೇಡ, ನೀನು ನನ್ನ ಲವರ್ ಆಗಿ ನನ್ನ ಜೊತೆ ಹಾಡದಿದ್ದರು ನನ್ನನ್ನು ಕಂಡರೆ ಕಲ್ಪನೆ ಮಾಡಿಕೊಂಡಾರ ನೋಡು ಸುಮತಿ. ಇಂದು ಏಕಯ್ಯನೋ ನಿನ್ನ ಬಾಯಿಂದ ಹಾಡು ಕೇಳಬೇಕೆಂದು ಅನಿಸುತ್ತಿದೆ, ಅದಕ್ಕೆ ಬೇಗನೆ ಹಾಡು. ನಾನು ಮಾತ್ರ ನಿನ್ನ ಜೊತೆ ಹಾಡೋದಿಲ್ಲ. ನೋಡು, ನಿನ್ನಲ್ಲಿ ಕರುಣೆ ಇಟ್ಟು ಕೇಳಿಕೊಳ್ಳುತ್ತಿದ್ದೇನೆ, ಬೇಗನೆ ಹಾಡು. ಇರದಿದ್ದರೆ ನಾನು ಆರಿಸಬೇಕಾಗುತ್ತದೆ. ಸ್ವಲ್ಪ ಪ್ರೀತಿ ನಾನೇ ಹಾಡ್ತಿದ್ದಲ್ಲ. ಆಯ್ತು ಹಾಡ್ತೀನಿ. Thank you.
ಇವತ್ತು ಅಣ್ಣ ಅಂದಾಗೆ ನಾಳೆ ಕೂಡ ಬಂದು ನನಗೆ ಅಣ್ಣ ಅನ್ನ ಬೇಡ. ಯಾಕೆಂದರೆ ನಾನು ಯಾವ ಟೈಮಿನಲ್ಲಿ ಹೇಗಿರುತ್ತೇನೆಂದು ನನಗೆ ಗೊತ್ತಿಲ್ಲ.